ಒಂದಾನೊಂದು ಕಾಲದಲ್ಲಿ ತೋಳ ಅರಣ್ಯದಲ್ಲಿ ಆಹಾರ ಹುಡುಕುತ್ತಿತ್ತು. ಬಹಳ ಹೊತ್ತು ಹಸಿದಿದ್ದ ತೋಳ ಏನೂ ಸಿಕ್ಕಲಿಲ್ಲ. ಆಗ ಅದು ಮರದ ಮೇಲೆ ಕೂತಿದ್ದ ಕಾಗೆಯನ್ನು ನೋಡಿತು. ತೋಳ ಕುಶಲತೆಯಿಂದ ಕಾಗೆಯ ಬಳಿಗೆ ಹೋಗಿ ಹೇಳಿತು, "ಓ ಕಾಗೆ, ನೀನು ಎಷ್ಟು ಸುಂದರವಾಗಿದ್ದೀಯ! ನಿನ್ನ ಕಪ್ಪು ರೆಕ್ಕೆಗಳು ಚಂದವಾಗಿ ಮಿನುಗುತ್ತಿವೆ. ಖಂಡಿತ ನಿನ್ನ ಧ್ವನಿಯೂ ಮಧುರವಾಗಿರಬಹುದು. ಒಂದು ಬಾರಿ ಹಾಡು ಹಾಡು, ನಿನ್ನ ಸ್ವರ ಕೇಳಲು ನನಗೆ ತುಂಬಾ ಇಷ್ಟ." ಅವನ ಮಾತುಗಳನ್ನು ಕೇಳಿ ಕಾಗೆಗೆ ಗರ್ವ ಬಂತು. ಅದು ತನ್ನ ಬಾಯಲ್ಲಿ ಹಿಡಿದಿದ್ದ ಮಾಂಸದ ತುಂಡನ್ನು ಮರೆತು ಕೂಗಲು ಬಾಯಿ ತೆರೆದಿತು. ಅಷ್ಟರಲ್ಲಿ ಮಾಂಸ ನೆಲಕ್ಕೆ ಬಿತ್ತು. ತೋಳ ಕೂಡಲೇ ಆ ಮಾಂಸದ ತುಂಡನ್ನು ತೆಗೆದುಕೊಂಡು ಓಡಿಹೋಯಿತು. ಕಾಗೆ ಖಾಲಿ ಬಾಯಿಂದ ನೋಡುವುದರ ಹೊರತು ಮತ್ತೇನೂ ಮಾಡಲಾಗಲಿಲ್ಲ.